ಹಾಯ್ ಫ್ರೆಂಡ್ಸ್, ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಾನು ನಿಮಗೆ ರಿಂಗ್ಟೋನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ನಾನು ನಿಮಗೆ ಪ್ರಾಮಿಸ್ ಮಾಡಿ ಹೇಳ್ತೀನಿ, ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲೇ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಈ ರಿಂಗ್ಟೋನನ್ನು ನೀವು ಕೇಳಿದರೆ ಖಂಡಿತ ನಿಂತಲ್ಲಿ ನೀವು ಫಿದಾಗ್ತೀರಿ. ಸೊ ನೀವು ನಂಬೋದಾದ್ರೆ ನಂಬಿ, ಬಿಡೋದಾದ್ರೆ ಬಿಡಿ, ಬಟ್ ನಾನು ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಈ ರಿಂಗ್ಟೋನ್ ಬಗ್ಗೆ ನಿಮಗೆ ಇದುವರೆಗೆ ಯಾರೂ ತಿಳಿಸ್ಕೊಟ್ಟಿಲ್ಲ. ಜೊತೆಗೆ ಈ ರಿಂಗ್ಟೋನನ್ನು ಕೇಳ್ತಿದ್ರೆ ನೀವು ವಿದಿನ್ ಸೆಕೆಂಡಲ್ಲಿ ಇದನ್ನು ಡೌನ್ಲೋಡ್ ಮಾಡಿ ಅದನ್ನು ನಿಮ್ಮ ರಿಂಗ್ಟೋನಾಗಿ ಸೆಟ್ ಮಾಡ್ತೀರಿ. ಅಷ್ಟೇ ಅಲ್ಲ, ಈ ರಿಂಗ್ಟೋನನ್ನು ನಿಮ್ಮ ಫೋನಲ್ಲಿ ನೀವು ಸೆಟ್ ಮಾಡಿದ್ದೆ ಹೋದಾದರೆ ಸೊ ನಿಮ್ಮ ರಿಂಗ್ಟೋನ್ ಕೇಳಿದಂಥ ಫೋನ್ ಬಂದಾಗ ನಿಮ್ಮ ರಿಂಗ್ಟೋನ್ ಕೇಳಿದಂಥ ಪ್ರತಿಯೊಬ್ಬರು ಫಿದಾ ಆಗ್ತಾರೆ, ಪ್ರತಿಯೊಬ್ಬರು ಕೇಳ್ತಾರೆ ಇದನ್ನು ಎಲ್ಲಿ ಡೌನ್ಲೋಡ್ ಮಾಡಿದ್ದು ನನಗೂ ಸೆಂಡ್ ಮಾಡುವಂಥ ಅಷ್ಟು ಒಳ್ಳೆ ರಿಂಗ್ಟೋನ್ ಅಂತ ಹೇಳ್ಬೋದು. ಸೊ ಆ ರಿಂಗ್ಟೋನ್ ಸೆಟ್ ಮಾಡಬೇಕಂದ್ರೆ ಮೊದಲಾಗಿ ವಿಡಿಯೋಗೊಂದು ಲೈಕ್ ಮಾಡಬೇಕಾದ್ರೆ, ಲೈಕ್ ಮಾಡಿದ್ರೆ ಹೆಚ್ಚಿನ ವಿಡಿಯೋ ಮಾಡ್ಕೊಂಡು ಹೆಲ್ಪ್ ಆಗುತ್ತೆ. ಅದು ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕಾನ್ ಆನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ನಾವು ಮುಂದೆ ವಿಡಿಯೋ ಹಾಕಿದಾಗ ನಿಮಗೆ ಮೊದಲು ಬಂದು ತಲುಪುತ್ತೆ. ಅದನ್ನು ಮಿಸ್ ಮಾಡಿದ್ರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಕಮೆಂಟ್ ಬಾಕ್ಸಲ್ಲಿ ಚಿಕ್ಕದಾಗಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಬಾಕ್ಸಲ್ಲಿ ಚಿಕ್ಕದಾಗಿ ಸೂಪರ್ ರಿಂಗ್ಟೋನ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಪ್ರತಿಯೊಬ್ಬರು ಸೆಂಡ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತಿಳಿಸ್ಕೊಡುವಂಥ ಈ ರಿಂಗ್ಟೋನ್ ನೀವು ಕೇಳಿದರೆ ನಿಮಗೆ ಇದುವರೆಗೆ ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ ಯಾರೂ ತಿಳಿಸ್ಕೊಟ್ಟಿಲ್ಲ, ಅಷ್ಟು ಒಳ್ಳೆ ರಿಂಗ್ಟೋನ್ ಅಂತ ಹೇಳ್ಬೋದು. ಸೊ ಈ ರಿಂಗ್ಟೋನ್ನ ಕೇಳ್ತಾ ಇದ್ದರೆ ನಿಮಗೆ ಒಮ್ಮೆ ನೀವು ಇದನ್ನು ನಿಮ್ಮ ಫೋನಲ್ಲಿ ಸೆಟ್ ಮಾಡಿದ್ರೆ ತದನಂತರ ನಿಮಗೆ ಕಾಲ್ ಬಂದಾಗ ನಿಮ್ಮ ಹತ್ತಿರ ಯಾರೇ ಇದ್ದರೂ ಕೂಡ ಪ್ರತಿಯೊಬ್ಬರು ಶಾಕ್ ಆಗ್ತಾರೆ, ಪ್ರತಿಯೊಬ್ಬರು ಫಿದಾ ಆಗ್ತಾರೆ ಅಂತ ಹೇಳ್ಬೋದು. ಸೊ ಅಷ್ಟೊಳ್ಳೆ ರಿಂಗ್ಟೋನ್ ಬಗ್ಗೆ ನಿಮಗೆ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಸೊ ಇದರಲ್ಲಿ ಒಂದಲ್ಲ ಎರಡಲ್ಲ 100ಕ್ಕಿಂತ ಜಾಸ್ತಿ ಲೇಟೆಸ್ಟ್ ಹಿಟ್ ರಿಂಗ್ಟೋನ್ ಇದೆ. ಸೊ ಇದರಲ್ಲಿಂಥ ರಿಂಗ್ಟೋನ್ ನೀವು ಕೇಳ್ತಿದ್ರೆ ಖಂಡಿತವಾಗಿ ನೀವು ಮೈಂಡ್ ಬ್ಲೋಯಿಂಗ್ ರಿಂಗ್ಟೋನ್ ಅಂತ ಹೇಳ್ಬೋದು. ಸೊ ಅಲ್ಲೇ ನೀವು ನಿಂತಲ್ಲೇ ಫಿದಾ ಆಗ್ತೀರ ಅಂತ ಹೇಳ್ಬೋದು. ಸೊ ಈ ರೀತಿಯಂಥ ರಿಂಗ್ಟೋನ್ ನೀವು ಡೌನ್ಲೋಡ್ ಮಾಡಬೇಕಂದ್ರೆ, ನಿಮ್ಮ ಮೊಬೈಲಲ್ಲಿ ರಿಂಗ್ಟೋನ್ ಆಗಿ ಸೆಟ್ ಮಾಡಬೇಕಂದ್ರೆ ಒಂದು ಚಿಕ್ಕ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅಪ್ಲಿಕೇಶನ್ ಲಿಂಕನ್ನು ಆ್ಯಸ್ ಯೂಶುವಲ್ ನಾನು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಡಿಸ್ಕ್ರಿಪ್ಷನ್ ಗೊತ್ತಿಲ್ಲ ಅಂದರೆ ವಿಡಿಯೋದ ಟೈಟ್ಲ್ ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ಡೈರೆಕ್ಟಾಗಿ ಸಿಗುತ್ತೆ. ಇಲ್ಲಾಂದರೆ ಇಲ್ಲಿ ರೀಡ್ ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಲಿಂಕ್ ಇದೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಅಪ್ಲಿಕೇಶನ್ ಲಿಂಕ್ ಸಿಗುತ್ತೆ. ಅಲ್ಲಿಂದ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಇದರಿಂದ ರಿಂಗ್ಟೋನ್ ಬಂದುಬಿಟ್ಟು ಫ್ಲೂಟ್ ರಿಂಗ್ಟೋನ್ ಅಂತ ಹೇಳ್ಬೋದು. ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ಸೊ ನಿಂತಲ್ಲಿ ನೀವು ಮೈ ಮರಿತೀರಿ, ಅಷ್ಟೊಂದು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ಇದರಲ್ಲಿ ನಾನು ಫಸ್ಟ್ ಟೈಮ್ ಇದನ್ನು ಡೌನ್ಲೋಡ್ ಮಾಡಿ ಇದನ್ನು ಯೂಸ್ ಮಾಡ್ತಿರ್ಬೇಕಾದ್ರೆ ನನಗೆ ಕನ್ಫ್ಯೂಸ್ ಆಯಿತು, ಇದರಲ್ಲಿಂಥ ರಿಂಗ್ಟೋನಲ್ಲಿ ಯಾವುದನ್ನು ಸೆಟ್ ಮಾಡಬೇಕಂತ. ಒಂದಕ್ಕಿಂತ ಒಂದು ಚೆನ್ನಾಗಿರುವಂಥ ರಿಂಗ್ಟೋನ್ ಅಂತ ಹೇಳ್ಬೋದು. ಒಂದಲ್ಲ ಎರಡಲ್ಲ 100ಕ್ಕಿಂತ ಜಾಸ್ತಿ ರಿಂಗ್ಟೋನ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿರುವಂಥ ಪ್ರತಿಯೊಂದು ರಿಂಗ್ಟೋನ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಿಮಗೆ ಕನ್ಫ್ಯೂಸ್ ಆಗುತ್ತೆ, ನಾನು ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ. ಫ್ರೆಂಡ್ಸ್, ಅನ್ಫಾರ್ಚುನೇಟ್ಲಿ ನಾನು ಇದನ್ನು ನಿಮಗೆ ಪ್ಲೇ ಮಾಡಿ ಕೇಳಿಸೋಕ್ಕಾಗಲ್ಲ, ಏನಕ್ಕೆ ಸ್ಟ್ರೈಕ್ ಬರೋದ್ರಿಂದ ನಿಮಗೆ ಪ್ಲೇ ಮಾಡಿ ಕೇಳಿಸೋಕ್ಕಾಗಲ್ಲ. ಬಟ್ ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ. ಸೊ ಇದರಿಂದ ರಿಂಗ್ಟೋನ್ ನೀವು ಒಮ್ಮೆ ಕೇಳಿದರೆ ಖಂಡಿತ ನೀವು ಪ್ರತಿಯೊಬ್ಬರು ಇದನ್ನು ಸೆಟ್ ಮಾಡ್ತೀರಿ, ಡೌನ್ಲೋಡ್ ಮಾಡ್ತೀರಿ. ಅಷ್ಟೊಂದು ಚೆನ್ನಾಗಿರುತ್ತೆ ರಿಂಗ್ಟೋನ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ನನಗೆ ಇಷ್ಟ ಆಗಿರೋಂಥ ರಿಂಗ್ಟೋನ್ ಪ್ರತಿಯೊಂದು ಇಷ್ಟ ಆಗಿದೆ. ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿರೋಂಥ ರಿಂಗ್ಟೋನ್ ತಿಳಿಸ್ಕೊಡ್ತೀನಿ ಗೈಸ್. ಇದರಲ್ಲಿ ನೋಡ್ಬೋದು, ಇಲ್ಲಿ ಹ್ಯಾಪಿ ಫ್ಲೂಟ್ ಇದೆ. ಇದು ತುಂಬಾ ಚೆನ್ನಾಗಿರೋಂಥ ರಿಂಗ್ಟೋನ್ ಅಂತ ಹೇಳ್ಬೋದು, ನಾನು ಸೆಟ್ ಮಾಡಿರೋಂಥ ರಿಂಗ್ಟೋನ್ ಅಂತ ಹೇಳ್ಬೋದು. ಅದೇ ರೀತಿ ಇಲ್ಲಿ ರೊಮ್ಯಾಂಟಿಕ್ ಫ್ಲೂಟ್ ಇದೆಯಲ್ಲ, ಇದು ಕೂಡ ತುಂಬಾ ಚೆನ್ನಾಗಿದೆ, ನಾನು ಇದನ್ನು ಸೆಟ್ ಮಾಡಿದ್ದೀನಿ. ಸೊ ಇದರಲ್ಲಿ ಪ್ರತಿಯೊಂದು ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಒಂದಕ್ಕಿಂತ ಒಂದು ಚೆನ್ನಾಗಿರೋಂಥ ರಿಂಗ್ಟೋನ್ ಅಂತ ಹೇಳ್ಬೋದು. ಸೊ ತುಂಬ ರಿಂಗ್ಟೋನ್ ಕೊಟ್ಟಿದ್ದಾರೆ, ಪ್ರತಿಯೊಂದು ಚೆನ್ನಾಗಿದೆ. ನಿಮಗೆ ಪ್ರತಿಯೊಬ್ಬರಿಗೂ ಇದು ಪ್ರತಿಯೊಂದು ರಿಂಗ್ಟೋನ್ ಇಷ್ಟ ಆಗುತ್ತೆ. ಸೊ ಇದರಿಂದ ರಿಂಗ್ಟೋನನ್ನು ನೀವು ಪ್ಲೇ ಮಾಡಿ ಇಲ್ಲಿ ಸೊ ಡೈರೆಕ್ಟಾಗಿ ಪ್ಲೇ ಮಾಡಿ ಕೇಳ್ಬೋದು. ಅದನ್ನು ನೀವು ರಿಂಗ್ಟೋನಾಗಿ ಸೆಟ್ ಮಾಡಬೇಕಂದ್ರೆ ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ರಿಂಗ್ಟೋನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಂಗ್ಟೋನಾಗಿ ಸೆಟ್ ಆಗುತ್ತೆ. ಅದೇ ರೀತಿ ಆಲ್ರಮ್ ಟೋನ್ ಆದರೆ ಇಲ್ಲಿ ಆಲ್ರಮ್ ಟೋನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೆಟ್ ಆಗುತ್ತೆ. ಅದೇ ರೀತಿ ಒಂದೊಂದು ನಂಬರಿಗೆ ಒಂದೊಂದು ರಿಂಗ್ಟೋನ್ ಸೆಟ್ ಆಗಬೇಕಂತ ಹೇಳಿದ್ರೆ ಸೊ ಒಂದೊಂದು ನಂಬರಿಗೆ ಒಂದು ರಿಂಗ್ಟೋನ್ ಸೆಟ್ ಮಾಡಿದ್ರೆ ನಿಮಗೆ ರಿಂಗ್ಟೋನ್ ಕೇಳಿದ ತಕ್ಷಣ ಇಂಥವ್ರು ಕಾಲ್ ಮಾಡಿದ್ರೆ ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿ ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಮಾಡಿ ಅವ್ರ ನಂಬರ್ನ ಸೆಲೆಕ್ಟ್ ಮಾಡಿದರೆ ನೀವು ಸೆಲೆಕ್ಟ್ ಮಾಡಿದ ರಿಂಗ್ಟೋನ್ ಆ ಪರ್ಟಿಕ್ಯುಲರ್ ನಂಬರಿಗೆ ರಿಂಗ್ಟೋನ್ ಆಗಿ ಸೆಟ್ ಆಗುತ್ತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಈ ಅಪ್ಲಿಕೇಶನ್ ಇರುವಂಥ ರಿಂಗ್ಟೋನ್ ಖಂಡಿತ ನಿಮಗೆ ಪ್ರತಿಯೊಬ್ಬರಿಗೆ ಇಷ್ಟ ಆಗುತ್ತೆ. ಅಪ್ಲಿಕೇಶನ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೂ, ಇದರಲ್ಲಿಂಥ ರಿಂಗ್ಟೋನ್ ನಿಮಗೆ ಸ್ವಲ್ಪ ಇಷ್ಟ ಆದರೂ ಕೂಡ ವಿಡಿಯೋನ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ರಿಂಗ್ಟೋನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.